Good morning, all of you. Okay, in this class, I'm going to discuss with you the next design concepts. So, what are the very important factors are required to design the software? So, in that first one, abstraction. Abstraction means what? Abstract means what? Hiding the internal details. That is called as an abstraction. So, you already learned this one in a Java. Okay, abstraction. So, in a design concept, a brief overview to important software design concept that span both the traditional and object-oriented software development. Nivandu cholodu object-oriented means creating an object. Throw the object when you are creating a software. Otherwise, any traditional applications you are developing. In that kind, how you develop it? The important attributes as well as the factors are there. In this class, I am going to discuss with you the first factor, that is abstraction, and second one is the architecture and the patterns. And the last one is the separation of a concern. Okay. So in that first one is the abstraction. Don't talk. Okay, so if any problems are occurred in a software development, okay, we need to implement a abstraction phase in a design. So why the abstraction is required? To solve the problem. Okay, problems occur after it. Aduk now design patterns to use mati. Amele another one is a architecture. Architecture oda problem adra hang solve madbeku plus patterns andre eno. Actually patterns are used to solve the problems. Okay, so problems hang solve madbekanta technique kodthiri yavudu design patterns. Then last one is a separation of concern. Let us see one after the other one what is a abstraction here. When you consider a solution to any problem, many level of abstraction can be posed. So neevu yavade problem occur aayithu neevu design madthiri. Okay, software design concept alli idu design concept olaga yenare problem aayithu yenare problems occur aagakottittu andre yav tara solve madbekandre first you need to divide the that part into sub modules. Okay, if for example when you solve the mathematical problem direct a kodbidtaru ivu ಒಮ್ಮೆ ಡೈರೆಕ್ಟ್ ಆಗಿ ಹೆಂಗೆ ಸಾಲ್ವ್ ಮಾಡ್ತೀರೇನು ಇಲ್ಲ ಫಸ್ಟ್ ರೆಫರೆನ್ಸ್ ಗೋಸ್ ಟು ಮಲ್ಟಿಪ್ಲಿಕೇಶನ್ ಫಸ್ಟ್ ಮಲ್ಟಿಪ್ಲೈ ಮಾಡ್ತೀನಿ ನೆಕ್ಸ್ಟ್ ಡಿವಿಷನ್ ಮಾಡ್ತೀರಿ ನೆಕ್ಸ್ಟ್ ಪ್ಲಸ್ ಇವೆಲ್ಲ ಗೊತ್ತಾಗ ಫಾರ್ಮಸ್ ಗೊತ್ತಿದಾವ್ ಅಂದ್ರೆ ಏನ್ರಿ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಮಾಡ್ಕೊಂಡು ಹೋಗ್ತಿರಲ್ಲ ಸೊ ಲೈಕ್ ದಟ್ ಅಬ್ಸ್ಟ್ರಾಕ್ಷನ್ ಅಂದ್ರೆ ಏನ್ರಿ ನೀವು ಏನ್ ಪ್ರಾಬ್ಲಮ್ ಅದ ಆ ಪ್ರಾಬ್ಲಮ್ ಏನ್ ಮಾಡಿದ್ರಿ ಒಂದ್ ಕೈಂಡ್ ಆಫ್ ಡಿವೈಡ್ ಮಾಡ್ಕೊಂಡು ಏನದ ಎಕ್ಸಾಕ್ಟ್ ಪ್ರಾಬ್ಲಮ್ ನ ಸಾಲ್ವ್ ಮಾಡಕ್ ಓಕೆ When you consider a solution to any problem, many levels of abstraction can be posed. At the highest level of abstraction, solution is stated in a broad term using the language of the problem environment. If any one problem occur aagittu andre, you can use the different types of techniques to solve the problems. Actually there are two types of abstractions are there. First one is the higher level and the second one is the lowest level. At the highest level of abstraction, a solution is stated in a broad term using a language of the problem environment. Means to find out the problem we require a programming languages. Means to analyze which kind of a problems can be occurred. Yav tara problem occur aagtirabodu ಏನ್ ಪ್ರಾಬ್ಲಮ್ ಆಫರ್ ಆಗ್ಯಾವ ಅದನ್ನ ತಿಳ್ಕೊಳಕ್ ನಾವೇನ್ ಮಾಡ್ತೀವಿ ವೆನ್ ಟೆಕ್ನಿಕ್ ಆಗಿ ಏನೋ ಒಂದ್ ಲ್ಯಾಂಗ್ವೇಜ್ ಯೂಸ್ ಮಾಡಾಕತ್ತೀವಿ ಅಂತ ಅನ್ಕೊಳಿ ಅದು ಎಲ್ಲಿ ಅಂದ್ರ ಹೈ ಲೆವೆಲ್ ಅಬ್ಸ್ಟ್ರಾಕ್ಷನ್ ಒಳಗ್ ಆಟ್ ದಿ ಹೈಯೆಸ್ಟ್ ಲೆವೆಲ್ ಆಫ್ ಅಬ್ಸ್ಟ್ರಾಕ್ಷನ್ ಅ ಸೊಲ್ಯೂಷನ್ ಈಸ್ ಸ್ಟೇಟೆಡ್ ಇನ್ ಅ ಬ್ರಾಡ್ ಟರ್ಮ್ ಯೂಸಿಂಗ್ ದ ಲ್ಯಾಂಗ್ವೇಜ್ ಆಫ್ ದಿ ಪ್ರಾಬ್ಲಮ್ ಎನ್ವಿರಾನ್ಮೆಂಟ್ ಆಟ್ ದಿ ಲೋಯೆಸ್ಟ್ ಲೆವೆಲ್ ಆಫ್ ಅಬ್ಸ್ಟ್ರಾಕ್ಷನ್ ಅ ಮೋರ್ ಡೀಟೇಲ್ ಡಿಸ್ಕ್ರಿಪ್ಷನ್ ಆಫ್ ದ ಸೊಲ್ಯೂಷನ್ ಇಸ್ ಪ್ರೊವೈಡ್ ಮೀನ್ಸ್ ಏನ್ ಸೊಲ್ಯೂಷನ್ ಆಫರ್ ಆಗೈತಿ ಯಾಕ ಆಗೈತಿ ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಮೋರ್ ಡೀಟೇಲ್ಡ್ ಡೀಟೇಲ್ಡ್ ಅಂದ್ರೆ ಏನ್ರಿ ಫುಲ್ ಕಂಪ್ಲೀಟ್ ಆಗಿ ಅದಕ್ಕೆ ಏನ್ ಸೊಲ್ಯೂಷನ್ ಯಾವ ತರ ಸಾಲ್ವ್ ಮಾಡ್ಬೇಕು ಸೊ ದಾಟ್ಸ್ ವೈ ವಿ ಆರ್ ಯೂಸಿಂಗ್ ಅ ಅಬ್ಸ್ಟ್ರಾಕ್ಷನ್ ಮೀನ್ಸ್ ಫಾರ್ ಎಕ್ಸಾಂಪಲ್ ಆಲ್ರೆಡಿ ಎಕ್ಸ್ಪ್ಲೇನ್ ಇನ್ ದ ಜಾವಾ ಸಬ್ಜೆಕ್ಟ್ ಅಬ್ಸ್ಟ್ರಾಕ್ಷನ್ ಮೀನ್ಸ್ ಫಾರ್ ದ ವಿಚ್ ಹೈಡ್ಸ್ ದಿ ಇಂಟರ್ನಲ್ ಡೀಟೇಲ್ಸ್ ಓನ್ಲಿ ನಮಗೆ ಎಷ್ಟು ಕಾಣ್ಬೇಕು ಅಷ್ಟೇ ಕಾಣ್ತದೆ ಅಪ್ಲಿಕೇಶನ್ ಅದ್ರೊಳಗೆ ಹಿಂಗ್ ಕೋಡ್ ಹ್ಯಾಂಗ್ ಬರ್ದಾರ ಅದು ಹ್ಯಾಂಗ್ ಒಂದಕ್ಕೊಂದು
ಕೂಲಿಂಗ್ ಅದ ಯಾವತರ ಅದು ಆಕ್ಟಿವೇಟ್ ಆಗತ್ತೆ ಏನು ನಮಗೆ ಗೊತ್ತಿರಂಗಿಲ್ಲ ರೀ. ಸೊ ಲೈಕ್ ದಟ್ ಇಲ್ಲಿ ಪ್ರಾಬ್ಲಮ್ ಏನ್ ಆಫರ್ ಆಗೈತಿ, ಯಾಕೆ ಆಫರ್ ಆಗೈತಿ, ಹೆಂಗ್ ಆಫರ್ ಆಗೈತಿ, ಫುಲ್ ಡೀಟೇಲ್ಡ್ ಆಗಿ ಇನ್ಫಾರ್ಮೇಶನ್ ಕೊಡ್ತದ್ರಿ. ಯಾವುದು ಅಬ್ಸ್ಟ್ರಾಕ್ಷನ್. ಅವಾಗ ನಾವೇನ್ ಮಾಡ್ಬೇಕ್ರಿ, ಹಾ ಇದು ಪ್ರಾಬ್ಲಮ್ ಆಫರ್ ಆಗೈತಿ, ಅದನ್ನ ನಾವೇನ್ ಮಾಡ್ಬೇಕು ಸಾಲ್ವ್ ಮಾಡ್ಬೇಕು. ಸೊ ಅದು ಆದ್ಮೇಲೆ ಡಿಸೈನ್ ಪ್ಯಾಟರ್ನ್ಸ್ ಅಂತ ಬರ್ತಾವ್ರಿ. ಏನ್ರಿ ಡಿಸೈನ್ ಪ್ಯಾಟರ್ನ್ ಅಂದ್ರೆ, ಡಿಸೈನ್ ಒಳಗೆ ಏನ್ರಿ ಪ್ರಾಬ್ಲಮ್ ಆಗಿತ್ತು ಅಂದ್ರೆ ಆಟೋಮೆಟಿಕ್ ಆಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿ ನಮ್ಗೆ ಕೊಡ್ತಿರ್ತದ್ರಿ. ಯಾವ ತರ ಸಾಲ್ವ್ ಮಾಡ್ಬೇಕು ಅದು ಟೆಕ್ನಿಕ್ ಕೊಡ್ತೈತ್ರಿ. ಹೇಳ್ತೀನಿ ನೆಕ್ಸ್ಟ್. ಪ್ರೊವೈಡ್ ಮಾಡ್ರಿ.
ಅವರದು ಇನ್ಫಾರ್ಮೇಶನ್ ಕಾಣಬೇಕು ಪ್ಲಸ್ ಆ ಕಾಲೇಜ್ದು ಎಲ್ಲ ಡಿಪಾರ್ಟ್ಮೆಂಟ್ ವೈಸ್ ಅಕೌಂಟ್ ಇನ್ಫಾರ್ಮೇಶನ್ ಕಾಣಬೇಕು ವಿ ಸಿ ಅವ್ರೇನ್ರ ಲಾಗಿನ್ ಆದ್ರು ಅಂದ್ರೆ ಅವು ಅಷ್ಟು ಮಾಡಲ್ಸ್ ಕಾಣ್ತಾವ್ರಿ ಸಪೋಸ್ ನೀವು ಒಬ್ಬರೇ ಲಾಗಿನ್ ಆದ್ರೆ ಅಂದ್ರೆ ನಿಮ್ದು ಮಾಡಲ್ ಅಷ್ಟೇ ಕಾಣ್ತೀವಿ ದಿಸ್ ಈಸ್ ಮಾಡರ್ನ್ ಅಬ್ಸ್ಟ್ರಾಕ್ಷನ್ ಬೇಸ್ಡ್ ಆನ್ ದಿ ಅಥಾರಿಟಿ ದೇ ಆರ್ ಡಿಸೈನ್ ದಿ ಸಾಫ್ಟ್ವೇರ್ ಸೊ ಇದೇ ಅಬ್ಸ್ಟ್ರಾಕ್ಷನ್ ಅಂದ್ರೆ ಏನ್ರಿ ಅದ್ರೊಳಗೆ ಎರಡ್ ಟೈಪ್ಸ್ ಹೈಯೆಸ್ಟ್ ಲೆವೆಲ್ ಲೋಯೆಸ್ಟ್ ಲೆವೆಲ್ ಅಂತ ಹೇಳ್ತಾರ ಓಕೆ ಏನಿದು ಏನ್ ಅಬ್ಸ್ಟ್ರಾಕ್ಷನ್ ಅಂದ್ರೆ ನೀವ್ ಏನೇ ಒಂದು ಸಾಫ್ಟ್ವೇರ್ ಡಿಸೈನ್ ಮಾಡಕತ್ತೀರಿ ಅಂತ ಎಲ್ಲಾರ್ಗೂ ಎಲ್ಲ ಮಾಡೋದ್ ಕಾಣೋಂಗಿರಂಗ್ ಅಡ್ಮಿನ್ ಮಾಡಲ್ಗ ಅವ್ನಿಗೆ ಎಲ್ಲಾ ಅಥಾರಿಟಿ ಇರುತ್ತೆ ಆ ಸಾಫ್ಟ್ವೇರ್ ಮೇಲೆ ಅವ ಏನ್ ಬೇಕಾದ್ರೂ ಮಾಡ್ಬೋದು ಕಸ್ಟಮರ್ ಇನ್ಫಾರ್ಮೇಶನ್ ಮಾಡಿಫೈ ಮಾಡ್ಬೋದು ಬಟ್ ಕಸ್ಟಮರ್ಗೆ ಯಾರಿಗೂ ಏನು ಹೈಯರ್ ಲೆವೆಲ್ ಇನ್ಫಾರ್ಮೇಶನ್ ಮಾಡಿಫೈ ಮಾಡಕ್ ಬರಂಗಿಲ್ಲ ಇಷ್ಟೇ ಇರ್ಬೋದ ಇದು ಏನ್ ಹೇಳೋಣ ಇಷ್ಟೇ ಓದ್ ಹೇಳಿದ್ರೆ ಅಂದ್ರೆ ಅದನ್ನ ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ ದಿಸ್ ಇಸ್ ಕಾಲ್ಡ್ ಆಸ್ ಅನ್ ಅಬ್ಸ್ಟ್ರಾಕ್ಷನ್ ಓಕೆ ಓಕೆ ಆರ್ಕಿಟೆಕ್ಚರ್ ಮೀನ್ಸ್ ವಾಟ್ design of the software okay the second one of the attributes here a software architecture alludes to the overall structure of the software and the way in which the structure provides a conceptual integrity of the system conceptual design recall madkori design helide yav yav design helide conceptual design helide conceptual design means what ha conceptual design ready vms alli helilla na conceptual design andre endri internal design ri database irutta alli indi yar ena fetch maartar lastigi memory ola hang store aguta helide ivan design that's called as a conceptual design so architecture andre endri hang new design maarbeku anta which overall architecture of the software means software hang work agutha overall architecture ee data illi untadu ee data ee model lo untadu plus the way in which the structure provides the conceptual integrity of the system internal storage idkondu ee data illinda elli heng pass agutadu adu elli store agutadu idunella naavu adra design maadbeku aduke en antara architecture antaru neevu adra illu synopsis of architecture design madru input kodana ee model hoktada ee model hoga ee model barkada idu hing aagtada last illi bas adhe ee architecture rectangle haaki ಅಂದ್ರೆ ಏನದು ಎರೋ ಮಾರ್ಕ್ ಸಿಂಬಲ್ ಹಾಕಿ ಮಾಡಿದ್ರೆ ಇಲ್ಲ ದಟ್ ಇಸ್ ಕಾಲ್ಡ್ ಆಸ್ ಆರ್ಕಿಟೆಕ್ಚರ್ ಅಂದ್ರೆ ಏನ್ರಿ ದಿಸ್ ಇಸ್ ದ ಓವರ್ ಆಲ್ ಡಿಸೈನ್ ದಿಸ್ ಇಸ್ ದ ಓವರ್ ಆಲ್ ಆರ್ಕಿಟೆಕ್ಚರ್ ಆಫ್ ಯುವರ್ ಸಾಫ್ಟ್ವೇರ್ ಓಕೆ ಪ್ಲಸ್ ದ ವೇ ಇನ್ ವಿಚ್ ದ ಸ್ಟ್ರಕ್ಚರ್ ಪ್ರೊವೈಡ್ ಅ ಕಾನ್ಸೆಪ್ಚುಯಲ್ ಇಂಟಿಗ್ರಿಟಿ ಆಫ್ ದಿ ಸಿಸ್ಟಮ್ ಅಂದ್ರೆ ನಿಮ್ ಸಾಫ್ಟ್ವೇರ್ ದು ಕಾನ್ಸೆಪ್ಚುಯಲ್ ಇಂಟಿಗ್ರಿಟಿ ಅಂದ್ರೆ ಏನೇನ್ರಿ ಎಷ್ಟು ಎಲ್ಲೆಲ್ಲಿ ಡೇಟಾ ಹೆಂಗೇನ್ ಹೊಂಟದು ಲಾಸ್ಟ್ ಗೆ ಎಲ್ಲಿ ಸ್ಟೋರ್ ಆಗತ್ತೆ ಇದನ್ನೆಲ್ಲ ನೀವು ತೋರಿಸಬೇಕು ಯಾ ಸಾಫ್ಟ್ವೇರ್ ಅದಕ್ಕೆ ಏನಂತಾರೆ ಆರ್ಕಿಟೆಕ್ಚರ್ ಅಂತ ಕರೀತಾರೆ ಓಕೆ In a simple form, actually, the architecture. Base kuthu. In its simple form, architecture is a structure or an organization of components. Yes, of course. Components are nothing but a models. The models are kiri architecture ona. Architecture design model will be synopsis ona. Maari ni models are kiri kuthu rectangle ona. Adhe hai. Actually, architecture andre enu andre. Architecture is a structure or organization of a program organization andre endri organize madudu ella heng heng na organize madivi software olaga components okay organization of a program components the manner in which these components interact and the structure of the data used by the components ee models ondukondu communicate aagirtav plus data nu en maartirtavri transfer maartirtav hinge design madiri software olaga synopsis olaga architecture draw madiri ha models adav olaga models ondukondu communicate maadatav interact maadatav tero symbol use madiri adhe architecture hinge design maadbekantu okay a set of architecture patterns enables a software engineering to solve the common design problems okay why the architectural patterns are used architectural patterns yedik use martari to solve the any problems occurred in a software design you software design martidri software na design madaga yenare problems occur aadu andra adana solve madak yari use martidru now architectural patterns use martidru Seven, getting or not? If any problems occurred in a design, then what we need to do? We need to use the architectural patterns. So architectural patterns provide a solution to the design problems. Getting or not? Three, Kuldeep.
ಏನ್ ಹೇಳ್ರಿ ಆರ್ಕಿಟೆಕ್ಚರ್ ಪ್ಯಾಟರ್ನ್ ಅಂದ್ರೆ ಆರ್ಕಿಟೆಕ್ಚರಲ್ ಪ್ಯಾಟರ್ನ್ಸ್ ಅಂದ್ರೆ ಏನು ವಾಟ್ ಆರ್ ದಿ ಆರ್ಕಿಟೆಕ್ಚರ್ ಪ್ಯಾಟರ್ನ್ಸ್ If any design problems are occur during the design process, we need to use architectural patterns. Why? Because architectural patterns provide a solution to those problems, whatever occur in the design process. Designing software. Three. इधर लाना design related है आप उन्हें क्या नोट करें? Design pattern actually, whatever the commonly occurred problems are there in a software design. So. These patterns provide a solution. You can use these patterns many times in a designing process. Okay. After the problem can be solved, that design should convert to the source or a machine code. Hang the design and machine code. The source code convert. Mark the any doubts? Huh. Nitin, who is after? Who is doing it? Design patterns ಒಳಗೆ ಏನು ಮಾಡ್ತಾರೆ ಗೊತ್ತೇನ್ರಿ ಡಿಸೈನ್ ಪ್ಯಾಟರ್ನ್ ಒಳಗೆ ವಾಟ್ ಆರ್ ದಿ ಡಿಸೈನ್ ಪ್ಯಾಟರ್ನ್ ಹಿಯರ್ ಏ ಡಿಸೈನ್ ಪ್ಯಾಟರ್ನ್ ಅಂದ್ರೆ ಏನ್ರಿ ಸರ್ವೇಶ್ ಡಿಸೈನ್ ಪ್ಯಾಟರ್ನ್ಸ್ ಮೀನ್ಸ್ ವಾಟ್ ಡಿಸೈನ್ ಪ್ಯಾಟರ್ನ್ ಅಂದ್ರೆ ಏನ್ರಿ ಅದನ್ನ ಕ್ಲೋಸ್ ಮಾಡಿ ಹಾ ಡಿಸೈನ್ ಪ್ಯಾಟರ್ನ್ ಅಂದ್ರೆ ಏನ್ರಿ डिजाइन अंदर डिजाइन ಮಾಡಾತೀವಿ ನಾವು ಸಾಫ್ಟ್ವೇರ್ ಡಿಸೈನ್ ಮಾಡಾತೀವಿ ಸಾಫ್ಟ್ವೇರ್ ಡಿಸೈನ್ ಮಾಡೋ ಪ್ರಾಬ್ಲಮ್ ಆಕರ ಆಗೋ ಚಾನ್ಸಸ್ ಇರ್ತಾವೋ ಇಲ್ಲೋ ಹಾ ಆ ಪ್ರಾಬ್ಲಮ್ ಏನ್ರಿ ಅಲ್ಲಿ ಆಕರ ಆದು ಅಂದ್ರೆ ಈ ಡಿಸೈನ್ ಪ್ಯಾಟರ್ನ್ ಯೂಸ್ ಮಾಡ್ತೀವಿ ನಾವು ಯಾಕಂದ್ರೆ ಪ್ರಾಬ್ಲಮ್ಸ್ ಏನ್ ಆಕರ ಆಗಿರ್ತಾವಲ್ಲ ಸಾಲ್ವ್ ಮಾಡಲ್ಲ ಹಾ ಆರ್ಕಿಟೆಕ್ಚರ್ ಅಂದ್ರೆ ನಿಮ್ಮ ಸಾಫ್ಟ್ವೇರ್ ದ ಒಳಗೆ ಏನೇನ್ ಕಾಂಪೋನೆಂಟ್ಸ್ ಇರ್ತಾವ ಗೊತ್ತ್ರಿ ಅವು ಇನ್ನೊಂದು ಕಾಂಪೋನೆಂಟ್ ಜೊತೆ ಹೆಂಗ್ ಕಮ್ಯುನಿಕೇಟ್ ಮಾಡಾತಾವ್ ಪ್ಲಸ್ ಡೇಟಾ ಹೆಂಗ್ ಒಂದ್ ಕಡೆಗೆ ಒಂದ್ ಹೊಂಟದ ಅದಕ್ಕೆ ಆರ್ಕಿಟೆಕ್ಚರ್ ಅಂತಾರೆ ಆರ್ಕಿಟೆಕ್ಚರ್ ಆಫ್ ದಿ ಸಾಫ್ಟ್ವೇರ್ ಅದು ಪ್ಯಾಟರ್ನ್ಸ್ ಅಂದ್ರೆ ನೀವ್ ಏನ್ ಡಿಸೈನ್ ಮಾಡ್ತಿರ್ತೀರಿ ಸಾಫ್ಟ್ವೇರ್ ಏನ್ರಿ ಪ್ರಾಬ್ಲಮ್ಸ್ ಆಕರ ಆಗ್ತಾವ್ ಆಕರಾಗ ಸುಮ್ಮನೆ ಕೂತ್ ಬಿಡ್ತೀರಿ ಏನ್ ಸಾಲ್ವ್ ಮಾಡಂಗೇ ನೀವು ಸಾಲ್ವ್ ಮಾಡ್ಬೇಕಂದ್ರೆ ಡಿಸೈನ್ ಪ್ಯಾಟರ್ನ್ಸ್ ಯೂಸ್ ಮಾಡ್ಬೇಕು ಡಿಸೈನ್ ಪ್ಯಾಟರ್ನ್ಸ್ ಯೂಸ್ ಮಾಡಿ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಬೇಕು ಓಕೆ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಆ ಆರ್ಕಿಟೆಕ್ಚರ್ ಆ ಡಿಸೈನ್ ಏನಿರುತ್ತ ನೋಡ್ರಿ ಅದು ಹೆಂಗ್ ಕನ್ವರ್ಟ್ ಆಗ್ತಿದ್ರಿ ಆಟೋಮ್ಯಾಟಿಕ್ ಆಗಿ ಸೋರ್ಸ್ ಕೋಡ್ ಅವರ ಮಷಿನ್ ಕೋಡಿ ಕನ್ವರ್ಟ್ ಆಗ್ತಂತ ಏನ್ ಹಿಂಗ್ ಅಂದ್ರೆ ಏ ನೀವು ಇದು ಕಲ್ತಿಲ್ಲ ಅನ್ಸುತ್ತೆ ಎಲ್ಲಾ ಕಲ್ತಿದ್ದೀವಿ ಯಾವ್ದು ಯಾವ್ದ ಜಾವಾ ಒಳಗ ಅನ್ಸುತ್ತ್ರಿ ಏ C sharp ಒಳಗ ಎಲ್ಲ ಆಲ್ರೆಡಿ ಇದಾವ್ರಿ ನಾಟ್ C sharp ಯಾವ್ದು ಇದು ವಿಶುವಲ್ ಸ್ಟುಡಿಯೋ .net ಒಳಗ ಆಲ್ರೆಡಿ ಏನ್ ಇದಾವ್ರಿ ಟೂಲ್ಸ್ ಇದಾವ್ ಯೂಸಿಂಗ್ ದಟ್ ಕೈಂಡ್ ಆಫ್ ಟೂಲ್ ಡೈರೆಕ್ಟ್ಲಿ ಯು ಕ್ಯಾನ್ ಡಿಸೈನ್ ದಿ ಸಾಫ್ಟ್ವೇರ್ ಬಟ್ ನೀವು ಜಾವಾ ಒಳಗ ಏನ್ ಮಾಡ್ತೀರಿ ಟೂಲ್ಸ್ ಇದಾವ್ ಲ್ಯಾಂಗ್ವೇಜ್ ಒಳಗ ಕೋಡ್ ಬರಿಬೇಕು ಫಾರ್ ಎವ್ರಿ ಬಟನ್ ಗೆ ನಾವು ಏನ್ ಮಾಡ್ತೀವಿ ಕೋಡ್ ಬರಿಬೇಕು ತಿಳಿತದ ಸೋ ನೀವು ಏನ್ ಡಿಸೈನ್ ಮಾಡ್ತಿದ್ರಲ್ಲ ವಿಶುವಲ್ ಸ್ಟುಡಿಯೋ ಒಳಗ ಇರ್ಲಿ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಒಳಗ ಡಿಸೈನ್ ಮಾಡಾಗ ತಗೊಂಡ್ ಬಂದು ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡ್ತೀರಿ ಡ್ರಾಪ್ ಮಾಡಿ ನೀವು ಅಬ್ಸರ್ವ್ ಮಾಡ್ರಿ ಹಿಂದ ಸೋರ್ಸ್ ಕೋಡ್ ಕ್ರಿಯೇಟ್ ಆಗುತ್ತೆ ಅದೇ ಆ ಡಿಸೈನ್ ಇಸ್ ಡೈರೆಕ್ಟ್ಲಿ ನೀಡ್ಲಿ ಕನ್ವರ್ಟ್ ಆಗುತ್ತೆ ಸೋರ್ಸ್ ಮಷೀನ್ ಕೋಡ್ ಓಕೆ ನಮಗೆ ಇಂಗ್ಲಿಷ್ ಒಳಗೆ ಕಾಣಿಸುತ್ತೆ ಬಟ್ ಮಷೀನಿಗೆ ಜೀರೋಸ್ ಅಂಡ್ ಒನ್ಸ್ ಒಳಗೆ ಇರುತ್ತೆ ಟೇಲ್ ಆಗುತ್ತೆ ಬೇಕಿದ್ರೆ ನೀವು ಲ್ಯಾಬ್ ಮಾಡ್ರಿ ನಿಮ್ಮ ಸಿ ಶಾರ್ಪ್ ಮಾಡ್ತಿದ್ರಿ ಡಿಸೈನ್ ಮಾಡ್ತಿದ್ರಿ ಯಾವ್ದ್ರೆ ಒಂದು ಪೇಜ್ ಒಳಗೆ ಡಿಸೈನ್ ತಗೊಂಡ್ ಬಂದು ಹೇಳ್ರಿ ಯಾವ್ದ್ರೆ ಅಂತ ಲೇಬಲ್ ಅರೇ ಏನರೇ ಒಂದು ಟೆಕ್ಸ್ಟ್ ಬಾಕ್ಸ್ ಅರೇ ಟೆಕ್ಸ್ಟ್ ಬಾಕ್ಸ್ ಇಂದ ತಂದ ಇಟ್ಮೇಲೆ ಇಮಿಡಿಯೇಟ್ ಆಗಿ ಸೋರ್ಸ್ ಕೋಡ್ ಒಂದು ಪೇಜ್ ಕ್ರಿಯೇಟ್ ಆಗಿರುತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ ನೋಡಿ ಇದಕ್ಕೆಲ್ಲ ಇನ್ಫಾರ್ಮೇಷನ್ ಇರುತ್ತೆ ಇದರ ಕಲರ್ ಏನು ಇದರ ಸೈಜ್ ಏನು ಇದರ ಹೈಟ್ ಏನು ವಿಡ್ತ್ ಏನು ಎಲ್ಲಾನು ಅದರದ್ದು ನೀವು ಏನು ಕೊಟ್ಟಿರ್ತೀರಲ್ಲ ಚೇಂಜಸ್ ಮಾಡ್ತಿರಲ್ಲ ಎಲ್ಲ ಇಮಿಡಿಯೇಟ್ ಆಗಿ ಕೋಡ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಕ್ರಿಯೇಟ್ ಆಗಿರುತ್ತೆ ಓಕೆ ಅದೇ ಇದು ಸ್ಟೇಟ್ಮೆಂಟ್ ಓಪನ್ ಮಾಡಿ ಓಕೆ ಆಕ್ಚುಲಿ Design patterns are formalized best practices that the programmer can use to solve common problems by when designing an application or a software. Any design patterns andra? Tell it design patterns andra? Concern andra entry. Kaalaji.
ನೀವು ಏನು ಮಾಡ್ತಾರಿ ಅಂದ್ರೆ ಏ ಇನ್ ಅ ಡಿಸೈನಿಂಗ್ ಪ್ರೊಸೆಸ್ ದೇರ್ ಮೇ ಬಿ ಅ ಚಾನ್ಸಸ್ ಟು ಆಫರ್ ದಿ ಕಾಂಪ್ಲೆಕ್ಸ್ ಪ್ರಾಬ್ಲಮ್ಸ್ ಓಕೆ ನೀವು ಏನು ಮಾಡ್ತಾರಿ ಅಂದ್ರೆ ಅ ಸೆಪರೇಷನ್ ಆಫ್ ಕನ್ಸರ್ನ್ ಈಸ್ ಅ ಡಿಸೈನ್ ಕಾನ್ಸೆಪ್ಟ್ ದಟ್ ಈಸ್ ಆಲ್ಸೋ ಒನ್ ಆಫ್ ದಿ ಡಿಸೈನ್ ಕಾನ್ಸೆಪ್ಟ್ ದಿಸ್ ಕಾನ್ಸೆಪ್ಟ್ ಈಸ್ ಇಂಪ್ಲಿಮೆಂಟೆಡ್ ಇನ್ ಅ ವೈಲ್ ವೆನ್ ವಿ ಆರ್ ಡಿಸೈನಿಂಗ್ ದಿ ಸಾಫ್ಟ್ವೇರ್ ಓಕೆ ನಾವು ಸಾಫ್ಟ್ವೇರ್ ಡಿಸೈನ್ ಮಾಡೋಣ ಚಂದನ್ ಲಕ್ಷ ಕೊಟ್ಟು ಕೇಳ್ರಿ ನಿಮ್ಮ ಮೇಲೆ ಕ್ವಶನ್ ಕೇಳ್ತೀನಿ ಮತ್ತೆ ನೆನ್ಪಿಟ್ಟು ಸೆಪರೇಷನ್ ಆಫ್ ಕನ್ಸರ್ನ್ ಅಂದ್ರೆ ಏನ್ರಿ ಸೊ ದೀಸ್ ಆಲ್ ಆಲ್ಸೋ ಡಿಸೈನ್ ಕಾನ್ಸೆಪ್ಟ್ ರೀ ನಾವ್ ಏನ್ ಡಿಸೈನ್ ಮಾಡ್ತಿರ್ಲಿಲ್ಲ ಸಾಫ್ಟ್ವೇರ್ ಒಳಗ ಅವಾಗ ಈ ಕಾನ್ಸೆಪ್ಟ್ ಯೂಸ್ ಮಾಡ್ಬೇಕಂದ್ರೆ ಯಾಕೆ ಯೂಸ್ ಮಾಡ್ಬೇಕು ಇದ್ರದ್ದು ಏನ್ ಯೂಸ್ ಅದ ಇದ್ರದ್ದು ಏನ್ ಅಡ್ವಾಂಟೇಜಸ್ ಅದ ಅಂದ್ರ ದಟ್ ಸಜೆಸ್ಟ್ ಯು ಸಜೆಸ್ಟ್ ಮಾಡ್ತಾವ ಅಂದ್ರೆ ಏನ್ ಸಜೆಸ್ಟ್ ಮಾಡ್ತಾವ್ ದಟ್ ಎನಿ ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಕ್ಯಾನ್ ಬಿ ಮೋರ್ ಈಸಿಲಿ ಹ್ಯಾಂಡಲ್ಡ್ ಇಫ್ ಇಟ್ ಈಸ್ ಸಬ್ ಡಿವೈಡೆಡ್ ಇನ್ ಟು ಪೀಸಸ್ ದಟ್ ಈಚ್ ಬಿ ಸಾಲ್ವ್ ಆರ್ ಆಪ್ಟಿಮೈಸ್ ಇಂಡಿಪೆಂಡೆಂಟ್ಲಿ ಅಂದ್ರೆ ಏನ್ರಿ ನೀವು ಏನ್ ಮಾಡ್ತಾವ್ ಸೆಪರೇಷನ್ ಆಫ್ ಕಾನ್ಸೆಪ್ಟ್ ಏನ್ ಮಾಡ್ತಾವ್ ಅಂದ್ರೆ ನಿಮ್ ಡಿಸೈನ್ ಅದು ಏನ್ ಸಜೆಸ್ಟ್ ಮಾಡ್ಬೇಕು ಅಂದ್ರೆ ಯಾವ್ದ್ರ ಕಾಂಪ್ಲೆಕ್ಸ್ ಹಾರ್ಡ್ ಡಿಫಿಕಲ್ಟ್ ಪ್ರಾಬ್ಲಮ್ಸ್ ಏನ್ರಿ ಆಫರ್ ಆಗಿತ್ತು ಅಂದ್ರೆ ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಓಕೆ ಮೋರ್ ಈಸಿಲಿ ಅದನ್ನ ನಾವು ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳ್ತದ್ರಿ ಹೆಂಗ್ ಹ್ಯಾಂಡಲ್ ಮಾಡ್ಬೋದ್ರಿ ಅಂತ ಪ್ರಾಬ್ಲಮ್ಸ್ ಅಂದ್ರೆ ಆ ಪ್ರಾಬ್ಲಮ್ಸ್ ನ ನಾವು ಸಬ್ ಡಿವೈಡ್ ಆಗಿ ಆ ಪ್ರಾಬ್ಲಮ್ಸ್ ನ ಡಿವೈಡ್ ಪಾರ್ಟ್ ಆಗಿ ಡಿವೈಡ್ ಮಾಡ್ಬೇಕು ಪಾರ್ಟ್ ಆಗಿ ಡಿವೈಡ್ ಮಾಡಿದ್ಮೇಲೆ ನಮಗ್ ಗೊತ್ತಾಗ್ತೈತಿ ಏನ್ ಎಕ್ಸಾಕ್ಟ್ ಪ್ರಾಬ್ಲಮ್ ಅದ ಅದನ್ನ ನಾವು ಈಸಿಯಾಗಿ ಹ್ಯಾಂಡಲ್ ಮಾಡಬಹುದು ಅನ್ನೋ ಒಂದು ಟೆಕ್ನಿಕ್ ಯಾರು ಇಂಪ್ಲಿಮೆಂಟ್ ಮಾಡ್ತಾರೆ ಯಾರು ಪ್ರೊವೈಡ್ ಮಾಡ್ತಾರೆ ಅಂದ್ರೆ ಸೆಪರೇಷನ್ ಆಫ್ ಕಾನ್ಸೆಪ್ಟ್ ದಟ್ಸ್ ವೈ ದ ಕಾನ್ಸೆಪ್ಟ್ ಆಫ್ ಸೆಪರೇಷನ್ ಇಯರ್ ಸೆಪರೇಟ್ ಮೀನ್ಸ್ ವಾಟ್ ಡಿವೈಡ್ ಮಾಡೋದ್ರಿ ಓಕೆ ಅಂದ್ರೆ ಏನ್ರಿ ನಾ ಹೇಳಿದ್ರೆ ನಿಮಗೆ ಆಲ್ರೆಡಿ ಮ್ಯಾಥಮೆಟಿಕಲ್ ಪ್ರಾಬ್ಲಮ್ ಇರುತ್ತೆ 2 × 2 + 3 / 4 ಕೊಟ್ಟೆ ಅಂತ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ನೀವು ಕ್ಯಾಲ್ಕುಲೇಟರ್ ಒಳಗೆ ಮಾಡ್ರಿ ಪಡೆದ್ರೆ ರಿಸಲ್ಟ್ ಬರ್ತದೆ ಬಟ್ ಮ್ಯಾನ್ಯಲಿ ನೀವು ಮಾಡ್ಬೇಕಂದ್ರೆ ಏನ್ ಮಾಡ್ತೀರಿ ಹ್ಯಾಂಗ ಫಸ್ಟ್ ಇಂಟು ಯಾವ್ದು ಅದನ್ನ ಸಾಲ್ವ್ ಮಾಡ್ತೀರಿ ನೆಕ್ಸ್ಟ್ ಡಿವೈಡೆಡ್ ಬೈ ಯಾವ್ದು ಅದನ್ನ ಸಾಲ್ವ್ ಮಾಡ್ತೀರಿ ಮಾಡ್ತಿರೋ ಇಲ್ಲೋ ಹಂಗ್ ಡಿವೈಡ್ ಮಾಡ್ಕೊತ ಹೋದ್ರೆ ಏನಾಗುತ್ತೆ ನಿಮ್ಗೆ ಎಕ್ಸಾಕ್ಟ್ ಸೊಲ್ಯೂಷನ್ ಸಿಗುತ್ತೆ ಸೊ ಲೈಕ್ ದಟ್ ಸೆಪರೇಷನ್ ಆಫ್ ಕಾನ್ಸೆಪ್ಟ್ ಇಸ್ ನಥಿಂಗ್ ಬಟ್ ವೆನ್ ವಿ ಆರ್ ಡಿಸೈನಿಂಗ್ ಅ ಸಾಫ್ಟ್ವೇರ್ ಇಫ್ ಎನಿ ಕಾಂಪ್ಲೆಕ್ಸ್ ಪ್ರಾಬ್ಲಮ್ಸ್ ಡಿಸೈನ್ ಪ್ರಾಬ್ಲಮ್ಸ್ ಕ್ಯಾನ್ ಬಿ ಆಫರ್ ದಟ್ ಕ್ಯಾನ್ ಬಿ ಈಸಿಲಿ ಹ್ಯಾಂಡಲ್ಡ್ ವೆನ್ ಹ್ಯಾಂಗ್ ಹೌ ದೀಸ್ ಆರ್ ಈಸಿಲಿ ಹ್ಯಾಂಡಲ್ ವೆನ್ ವಿ ಸಪರೇಟ್ ದಿ ವೆನ್ ವಿ ಡಿವೈಡ್ ದಿ ಪ್ರಾಬ್ಲಮ್ಸ್ ಇನ್ ಟು ಸಬ್ ಪೀಸಸ್ ವಿ ಕ್ಯಾನ್ ಈಸಿಲಿ ಅಂಡರ್ಸ್ಟ್ಯಾಂಡ್ ಹಾ ದಿಸ್ ಕೈಂಡ್ ಆಫ್ ಪ್ರಾಬ್ಲಮ್ಸ್ ಇಸ್ ಆಫರ್ಡ್ ದೇರ್ ಆರ್ ಆಫರಿಂಗ್ ಸೊ ದಟ್ಸ್ ವೈ ವಿ ನೀಡ್ ಟು ಹ್ಯಾಂಡಲ್ ದಿಸ್ ಹ್ಯಾಂಡಲ್ ಮಾಡ್ಬೋದು ಅಂತ ಇದು ಕಾನ್ಸೆಪ್ಟ್ ಯಾರು ಪ್ರೊವೈಡ್ ಮಾಡ್ತಾರೆ ಸೆಪರೇಷನ್ ಆಫ್ ಕಾನ್ಸೆಪ್ಟ್ ಓಕೆ ಅಂದ್ರೆ ಅದೇನು ಇರಂಗಿಲ್ಲ ರೀ ಅಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತಾವ್ರಿ ಅದನ್ನ ನಾವು ಜಸ್ಟ್ ಏನ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ ನಾವು ತಿಳ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ನಮ್ ಡಿಸೈನ್ ಒಳಗೆ ಓಕೆ ಅ ಕನ್ಸರ್ನ್ ಇಸ್ ಅ ಫೀಚರ್ ಆರ್ ಅ ಬಿಹೇವಿಯರ್ ದಟ್ ಈಸ್ ಸ್ಪೆಸಿಫೈಡ್ ಆಸ್ ಅ ಪಾರ್ಟ್ ಆಫ್ ದಿ ರಿಕ್ವೈರ್ಮೆಂಟ್ ಮಾಡಲ್ ಫಾರ್ ದಿ ಸಾಫ್ಟ್ವೇರ್ ಓಕೆ ಅ ಕನ್ಸರ್ನ್ ಇಸ್ ಅ ಫೀಚರ್ ಆರ್ ಅ ಬಿಹೇವಿಯರ್ ದಟ್ ಈಸ್ ಸ್ಪೆಸಿಫೈಡ್ ಆಸ್ ಅ ಪಾರ್ಟ್ ಆಫ್ ದಿ ರಿಕ್ವೈರ್ಮೆಂಟ್ ಮಾಡಲ್ ಫಾರ್ ದಿ ಸಾಫ್ಟ್ವೇರ್ ಸಾಫ್ಟ್ವೇರ್ ಏನ್ ರಿಕ್ವೈರ್ಮೆಂಟ್ ಒಳಗೆ ರಿಕ್ವೈರ್ಮೆಂಟ್ ಕೊಡ್ತೀವಿ ಗೊತ್ತು ನಾವು ಸಾಫ್ಟ್ವೇರ್ ಒಳಗೆ ಏನ್ರಿ ಸಾಫ್ಟ್ವೇರ್ ಡೆವಲಪ್ ಮಾಡಕ್ ಏನ್ ರಿಕ್ವೈರ್ಮೆಂಟ್ ಕೊಟ್ಟಿರ್ತೀವಲ್ಲ ಸೊ ಅಲ್ಲಿಂದ ಏನಾಗಿರ್ತೀರಿ ಕನ್ಸರ್ನ್ ಇಸ್ ಅ ಫೀಚರ್ ಆರ್ ಅ ಬಿಹೇವಿಯರ್ ದಟ್ ಈಸ್ ಸ್ಪೆಸಿಫೈಡ್ ಆಸ್ ಅ ಪಾರ್ಟ್ ಆಫ್ ದಿ ರಿಕ್ವೈರ್ಮೆಂಟ್ ಮಾಡಲ್ ಆಫ್ ದಿ ಸಾಫ್ಟ್ವೇರ್ ನಾವು ಸಾಫ್ಟ್ವೇರ್ ರೆಡಿ ಮಾಡ್ತಿದ್ರಿ ಬೇಸ್ಡ್ ಆನ್ ದಿ ರಿಕ್ವೈರ್ಮೆಂಟ್ ವೆನ್ ವಿ ಆರ್ ಡೆವಲಪಿಂಗ್ ದಿ ಸಾಫ್ಟ್ವೇರ್ ವೆನ್ ವಿ ಆರ್ ಡಿಸೈನಿಂಗ್ ದಿ ಸಾಫ್ಟ್ವೇರ್ ಬೇಸ್ಡ್ ಆನ್ ದಿ ರಿಕ್ವೈರ್ಮೆಂಟ್ ಅವಾಗ ಏನ್ ಮಾಡ್ಬೇಕ್ರಿ ಆ ಸಾಫ್ಟ್ವೇರ್ ಏನ್ ಬಿಹೇವಿಯರ್ ಅದ ಏನ್ ಫೀಚರ್ ಅದ ಅದನ್ನು ಅದಕ್ಕೆ ಕನ್ಸರ್ನ್ ಅಂತಾರೆ ಓಕೆ ಆದ್ರೆ ಏನ್ರಿ ಪ್ರಾಬ್ಲಮ್ ಸಾಲ್ವ್ ತರ ಆದ್ವು ಅಂದ್ರೆ ಅದನ್ನ ಏನ್ ಮಾಡ್ತದ್ರಿ ಇದು ಡಿವೈಡ್ ಸಬ್ ಡಿವೈಡ್ ಆಗಿ ಪಾರ್ಟ್ ಆಗಿ ಮಾಡಿ ಅದಕ್ಕೆ ಸೊಲ್ಯೂಷನ್ ಕಂಡು ಕೊಡ್ತದ್ರಿ ಯಾವುದು ಸೆಪರೇಷನ್ ಆಫ್ ಕಾನ್ಸರ್ನ್ ಬೈ ಸೆಪರೇಟಿಂಗ್ ಕನ್ಸರ್ನ್ಸ್ ಇನ್ ಟು ಸ್ಮಾಲರ್ ದೇರ್ ಫಾರ್ ಮೋರ್ ಮ್ಯಾನೇಜಬಲ್ ಪೀಸಸ್ ಅ ಪ್ರಾಬ್ಲಮ್ ಟೇಕ್ಸ್ ಲೆಸ್ ಎಫರ್ಟ್ ಅಂಡ್ ಟೈಮ್ ಟು ಸಾಲ್ವ್ ಎಸ್ ಅಫ್ಕೋರ್ಸ್ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ನ ಈಸಿಯಾಗಿ ಹ್ಯಾಂಡಲ್ ಮಾಡಬಹುದು ವಿಚ್ ಕನ್ಸ್ಯೂಮ್ಸ್ ಅ ಲೆಸ್ ಟೈಮ್ ಅಂಡ್ ಆಸ್ ವೆಲ್ ಟೈಮ್ ಟು ಸಾಲ್ವ್ ಬೈ ಸೆಪರೇಟಿಂಗ್ ಕನ್ಸರ್ನ್ ಇನ್ ಟು ಸ್ಮಾಲರ್ ಅಂದ್ರೆ ಏನ್ರಿ ಏನ್ರಿ ಪ್ರಾಬ್ಲಮ್ಸ್ ಇರ್ತಾವಲ್ಲ ಅದನ್ನ ನಾವು ಸ್ಮಾಲ್ ಪೀಸ್ ಆಗಿ ಕನ್ವರ್ಟ್ ಮಾಡಿದ್ರ ದೇರ್ ಫಾರ್ ಮೋರ್ ಮ್ಯಾನೇಜಬಲ್ ಪೀಸಸ್ ಅಂದ್ರೆ ಏನ್ರಿ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸ್ ಆಗಿ ಕನ್ವರ್ಟ್ ಮಾಡ್ಬೇಕಂದ್ರೆ ಸೊ ಕನ್ವರ್ಟ್ ಮಾಡೋದ್ರಿಂದ ಏನಾಗುತ್ತಂದ್ರೆ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡಕ್ಕ ಬಹಳ ಟೈಮ್ ಏನ್ ಹತ್ತಂಗಿಲ್ಲ ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅದು ಕ್ಲೋಸ್ ಮಾಡ್ರಿ